ನಿಕ್ಕಿಲ್ಲ ಆದ್ರ 22 ವಯಸ್ಸಿನ ಹುಡುಗಿಯಾರ ಸಹವಾಸ ಮಾತ್ರ ಮಾಡಬಾರ್ದು. ಅವ್ರಿ ಎಂದ ಹೂವಿನ ವಾಸನೆ ಪಡೆದತ್ತಿ ಅವನ ಹತ್ತಿ ಬಿಟ್ಟೈತಿ ನೋಡ್ರಿ ನಮಗ ಲವ್ ಅನ್ನೋ ಭ್ರಾಂತಿ. ಹುಡುಗಿ ನಿನ್ನ ನಿಮ್ಮದು ನೀವೇ ಇಟ್ಕೋರಿ. ನಿಮ್ಮ ನಮಸ್ಕಾರ ಇದೇನ್ರಿ ಒಂದು ಸಾವಿರ ಹೋಗ್ತಿರಲ್ರಿ ಅಲ್ಲಿ ಒಂದ್ ಸಾವಿರ ಕೈ ಹಾಕಿ ತೊಳೆದಿಲ್ಲ ಡಂಪಿ ಡಬ್ಬ ಹುಡುಗಿ ನಾನು ಎಣ್ಣಿ ಬಗ್ಗೆ ಅಟ್ ಕೇವಲ ಅಂತ ಮಾತಾಡಕ್ ಹೋಗ್ಬೇಡ. ಯಾಕಂದ್ರ ನಿನಗ ಇನ್ನೂ ಹತ್ತಿಲ್ಲ ನನ್ನ ಎಣ್ಣಿ ರುಚಿ. ಒಂದ್ ಸಲ ನನ್ನ ಎಣ್ಣಿ ತಗೊಂಡ ನಿನ್ನ ಗೋಂಡೆದಾಗ ಹಾಕಿಸಿಂದ ಒಬ್ಬರಿಗೆ ಕೊಟ್ಟು ನೋಡ, ಅವಾಗ ತಿಳಿತೈತಿ ನನ್ನ ಎಣ್ಣಿ ಮಹತ್ವ. ಅಷ್ಟು ಮಹತ್ವ ಎಣ್ಣೆ ಅಲ್ಲ ಅಷ್ಟು ಮಾತು ಇದ್ದಾಗ ತಿಳ್ಕೊಂಡಾಗ ಮಾಡ್ಬೇಕಂತ ನಿನ್ನಂತ ಹೆಂಗಸರು ಜೋಡಿ ವ್ಯಾಪಾರ ಬೇಕಲ್ಲ. ನಿನಗೂ ಬೇಕಾದ ಎಣ್ಣೆ ನೋಡ ಹುಡುಗಿ, ನಿನಗೇ ಬೇಕಾದ್ರ ನಾವು ಒಳ್ಳೆ ಗಾಣ ಸುತ್ತಿ ತೆಗೆದ ಒಳ್ಳೆ ಬಿಡಿ ಕುಸ್ಬಿ ಎಣ್ಣಿನ ಬರ್ತದೆ. ಒಟ್ಟ ಒಂದು ವಾರ ನರ್ಬೇಕ ನಿನ್ನ ಬೋಗಾಣಿ. ಮತ್ತೊಮ್ಮೆ ಬರ್ಬೇಕಲ್ಲ ನನ್ನ ಕಡೆ ಎಣ್ಣಿ ಅಂತ. ಹೋಗಿ ಬರ ಯಾವ್ದೇ ಕೊಡಬೇಕ ಒಟ್ಟು ಚಂದ ಅಂದ ಒಂದು ಕೆಜಿ ಕಾಫಿ ಮಾಡಿ ಚಂದ ಕೊಡ. ಹೋಗಲ್ಲ ನಾನು ಎಣ್ಣೆ ತಿಂದವರು ಎಷ್ಟು ಬಿಡ್ತಾರಾಗ್ಯಾರ. ಆದ್ರ ನೀ ನಾನು ಎಣ್ಣೆ ತಿಂದವರು ಎಷ್ಟು ಬಿಡ್ತಾರಾಗ್ಯಾರ. ಆದ್ರ ನೀನು ತಪ್ಪಿದ್ರ ನಾ ಏನ್ ಮಾಡ್ಲಿ? ಅದ ಹುಡುಗಿ ನಿನ್ನ ಎಣ್ಣೆ ಕುಡುಗಿ ತೊಳಿಲಾರ್ದ ಹಂಗ ಹಾಕಿಸ್ಕೊಂಡು ಮಾಡ್ರ ನಾ ಏನ್ ಮಾಡ್ಲಿ? ಏ ಕವಿ, ನಾಳೆ ನಿಂದ ಹಂಗಿತ್ತು ನಿಂದ ಹಿಂಗಿತ್ತು ಅಂದ್ರ ನಾ ಕೇಳಲ್ಲ. ಮತ್ತ ಎಣ್ಣಿ ಇಲ್ಲೇ ಹಾಕಲ ಏನ್ ಮನಿಗೆ ಬಂದು ಹಾಕಲು.
ಆಗ್ತದೆ. ತುಂಬಿ ಬಿದ್ದಿತ್ತು ಹುಷಾರ. ಅವಳು ಒಂದು ಪ್ರೀತಿಗೆ ತುಂಬು ತುಂಬಿದ್ದ ಅರ್ಧ ಯಾಕೆ ಹಾಕಿ ನೀನು ಅಲ್ಲ ಹುಡುಗಿ, ನಿನ್ನ ಮುಂದೆ ಹಾಕಿನ ತುಂಬ ಮಾಡಿ ಹೋಗ್ಲಿ. ಅಲ್ಲ ಹುಡುಗಿ ಮೇಡಮ, ಹುಡುಗಿ ನೋಡಾಕ ಸಣ್ಣದಿದ್ರು ಹುಡುಗಿ ತಳ ಮಾತ್ರ ಬಲು ಹಿಂಬಿಟ್ಟಾನ ಆ ಮಲ್ಲಾರ ಶೆಟ್ಟಿ ಕುಂಬಾರ. ಹೋಗ್ಲಿ ಬಿಡ್ರಿ, ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕಿ ಕೊಡ್ತೀನಿ. ನಡಿ ಹೋಗವ. ಹೋಟೆಲಿಂದ ತರ್ತೀನಿ ಹೂವ, ಸೀರೆ ಉಡ್ತೀನಂದ್ರೆ ಪಂಪೆ ಮಾಡವ. ಹೋಟೆಲಿಂದ ತರ್ತೀನಿ ಹೂವ, ಕೆಲ ಸೀರೆ ಉಡ್ತೀನಂದ್ರೆ ಪಂಪೆ ಮಾಡವ. ಚೂರು ಚೂರು ಅಂತೈತಿ ನೀವು ಓಕೆ ಅಂದ್ರ ಲಕ್ಷ್ಮಿ, ನೀವು ಓಕೆ ಅಂದ್ರ ನಿಮ್ಮ ಮಕ್ಕಳಿಗೆ ನಮ್ಮನ್ನ ಮಾವ. ನಮ್ಮ ಅವ್ರ ಹೊಟ್ಟೆ ಒಬ್ಬಾಕಿದ್ರೆ ನಿಮ್ಗೆ ಯಾಕೆ ಹುಡುಕಾಡಿ ಹಾಕಿದ್ರು ಏ ನಿನ್ನವನ ಏನ್ ಕಾರಣತಿ ಸಿಕ್ಕ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ ವಾತ್ ಒಳಗೆ ಹಾಕ್ತಾರ ಏನ್ ಯಾಕೆ ಹಾಕಿ ಯವ್ವ ತಂಗಿ, ಏನ್ ತಪ್ಪ ಬಲ್ಲೂರು ದ್ಯಾಮವ್ವ ನಿಮ್ಮ ಅವ್ವ ಕುಟ್ಟೆ ಗುಂಡ್ಯಾಗ ಹುಟ್ಟಿದ್ದೆ. ನೋಡು ಬಚ್ಚ ಮನೆ ಹುಟ್ಟಿದ್ದ ಏನ್ ಹುಟ್ಟಿದ್ದೇವ ಕರ್ಮಕ್ಕ? ನಾವು ಹೋಗ್ತಂದು ನನ್ನ ಮರ್ಯಾದೆ ಯವ್ವ, ಮರ್ಯಾದೆ ಮರ್ಯಾದೆ. ಯಪ್ಪ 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 ಏ ನಿನ್ನ ಅವನ ಅಲ್ಲ ನಿನ್ನ ಕಣ್ಣಿಗೆ ನಾ ಕರಿಗಟ್ಟಿ ಕಾಣಕತ್ತೀನಿ ಏನ ಇಲ್ಲವ್ವ, ನೀವು ಸಣ್ಣ ಮಗು ತರ ಕಾಣತ್ತಿ. ಆ ಮಗನ ಕೈಯಾಗ ಕೈ ಕೊಟ್ಟು ಕುಣಿಯಾಕತ್ತಿ. ಅವ ಹೆಂಗಿರ್ತಾವ ನೋಡ ಮಗ,
ಬಾಯಿ ಹಣ್ಣಿಗೆ ಹಲ್ಲಿಗೆ ಅಪ್ಪ ನಾನು ಹೇಳ್ತೀನಿ ಹಂಗ ಮ್ಯಾಗ ಮಾಡ್ಕೊತ ಬರ್ಬೇಡ್ರಿ ಸ್ವಲ್ಪ ಇದ್ರ ನೋಡ್ಕೊಂತ ಬರ್ರಿ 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 ಅಂತ. ನಮಸ್ಕಾರ ರೀ ಯಜಮಾನ್ರ ಯಾವ ಬಂದ್ರಿ ನಾನು ಹೊಡೆಯಲ್ಲ ನೀ ಹೆಂಗ್ ನೋಡ್ತೀಯ ತಮ್ಮ ಇದರಿಗೆ ಬಂದವರು ಕೆಳಗು ಮಾಡಿದ್ನಿಂದ ಮ್ಯಾಲ ಮಾಡಿದ್ದ ಕಮ್ಮಿ ಹೌದಪ್ಪ ಆಗಿಂದ ಹೇಳ್ತೀನಿ ನಾನು ಸ್ವಲ್ಪ ಇದ್ರಿಗೆ ನೋಡ್ರಿ ನೋಡ್ರಿ ನೋಡ್ಕೊಂತ ಬರ್ರಿ ಅಂತ. ಹಿಂದಿ ನೀ ಹೇಳ್ರಿ ಏನ್ ಮಾಡ್ತಿ ಎಲ್ಲ ತೋರ್ಸಾಕೈತಿ ಏ ಮಂಗ್ಯ ನನ್ನ ಮಗನ ಏನು ಸಾಂಗ್ ಅಂತ ತಿಳಿದ್ಯಾನ ಸಾಂಗ್ ಏನ್ರಿ ಅದು ಸಾಂಗ್ ವಯಸ್ಸು ಮಗನ ವಯಸ್ಸು ಅಪ್ಪ ವಯಸ್ಸು ಲೆಕ್ಕ ಹಾಕಿದ್ರೆ ಒಂದು 50 ದಾಟೆ ಬಂದ ತಂಗಿ 50 ದಾಟಿದ್ರು ದಾಟುಗಳು ಹೋಗ್ತಾವ ಎಂಟಪ್ಪ 1ರಿಂದ 9 ದಾಟಿದಾವ ಮಾವ ನಾವು 9 ಆದಾಗ ನೋಡ್ಕೊತಾನು ಯಾಕಂದ್ರ ಪರಸ್ತ್ರೀಯರಾಗ ಮಾವ ಹೌದಪ್ಪ ಇವ್ರು ಬಹಳ ಒಳ್ಳೆಯವ್ರಪ್ಪ. ನೀ ಬಾಳ ಮುಲಿ ಬ್ಯಾಡಿ ಅವ್ವ ನಿಂಗೇನ್ ಪೇರ್ಪಾಸ್ ಮೂಜ ಗಬ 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 ಕೆಳಗ್ ಬಿದ್ದಿರ್ತಾವ ಆದ್ರೂ ನಾನು ಅಡ್ಡಿ ಇಲ್ಲಮ್ಮ ಇದನ್ನ ಬಹಳ ಚಂದ ಚಂದ ತಿದ್ದಿ ತೀಡಿ ತಯಾರು ಮಾಡಿ ಹೊಲ ಹೊಲಕರ ನನ್ನ ಮಗನ ಎಣ್ಣೆ ಏನು ನನ್ನ ಮಗನ ತಲೆ ಕೆಡಿಸಿದು ಸೊಮ್ಮ ಸರಳ ಇಲ್ಲಿಂದ ಕಾಲು ಕಿತ್ರ ಸರಿ ಎಲ್ಲ ಮಗಳ ಎಣ್ಣೆ ಡಬ್ಬಿ ಬಿಟ್ಟು ಓಡುವಂಗ ಮಾಡಿ ನಾನು ಆಯ್ತು ಬಿಡ್ರಿ ಮಾವ ಸಿಟ್ಟಿಗೆ ಯಾಕೆ ಬರ್ತೀರಿ ಮಾವಂತ ಭತ್ತ ದಾರ ಕಲಿಸ್ತೀವಿ ತಂಗಿ ನಡಿ ಮನೆಗೆ ಅಪ್ಪ ಬರ್ತೀನಿ. ದಿನ ಕೂತು ಬಿಡು ಅಂತ ಜೀವನ ಅಪ್ಪ ಮಗಳು ನೋಡ್ಬೇಕಪ್ಪ ನನಗೂ ಸಾಕಾಗಿರ್ಬೇಕು ಮನೆಯಲ್ಲೇ ಮಾಡಿ ಲಕ್ಷ್ಮಿ ಶಿರೋಳ ನಿಂದ ಮಾರಿ ಸೂಪರ್ ಹಾಕ್ಯಾರ ಯಾರ್ಯಾರ ನೀನಕ್ಕಾಗ ಬಹಳ ಚಂದ ಯಾರಿಲ್ಲ ನಿನ್ನ ಮುಂದ ನಿನಗಿಂತ ಚಲೋ ಯಾರ ನಿನಗಿಂತ ಚಲೋ ಯಾರ ಲಕ್ಷ್ಮಿ ಶಿರೋಳ ನಿಂದ ಮಾರಿ ಅಷ್ಟೇ ಚಿಟ್ಟಿಗೆ ಬರ್ತೀವಿ ನಿಮ್ಮ ಅವ್ರು ಬಂದು ಭೂಮಿಗೆ ಬಂದದ್ದು
ನಿನ್ನ ನಮ್ಮ ತಾಯಿನ ನೋಡ್ದಾಗ ಒಳಕ ನಾ ಹೆಂಗ ಕೊಂತೀನಿ ಅಂತೀನಿ. ತಂಗಿ ಈಗ ಹೆಂಗ ಮಾಡಾಕತ್ತಿಲ್ಲ ನಿಮ್ಮ ಊರು ಬಟ್ಟೆಯಾಗಿದ್ದಾಗೂ ಹಂಗ ನೀ ಬಾಳ ಗಡಬಡ ಮಾಡಿದ್ನಿ ಸಂಕಟ ತಡಿಲಾರ್ದಕ್ಕಾಗಿ ಏನ್ ಮಾಡಿದ್ಲು ಗೊತ್ತಿದ್ದೆ ಹೋಗಪ್ಪ ಏನ್ ಮಾಡಿದ್ರು? 9 ತಿಂಗಳದಾಗ ನಾವು 3 ಕಡಿ ಮಾಡಿ ಆವಾಗ ಈ ಜೆರಾಕ್ಸ್ ಪ್ರೊಡಕ್ಷನ್ ಭೂಮಿ ಮುಗಿಸ್ ಕಷ್ಟಪಟ್ಟು ನಾ ಊರಿಗೆ ಬಂದಿನ ಅದು ಏನಾರ ಯಾಕಿರುವ ತಪ್ಪಪ್ಪ ಇತ್ತ ನಮ್ಗೆ ರಾತ್ರಿ ಊಟನು ಹೋಗ್ಬಾರ್ದು ಹೋಗ್ಬಾರ್ದು ತಂಗಿ ನಾನೇ ಮನೆಯಾಗಿದ್ದ ನಿಮ್ಮ ಹಿಂಗಾಗಿ ಮಾಡ್ತಿತ್ತು ಒಟ್ಟಿನಾಗಿ ಏನಾರಾಕಾಗಿ ಮನೆಯಾಗ ಮುಗ್ತಿನಂತ ಹಳೆಯ ಟೇಲರ್ ಚಂದ್ರಿಯಾಗ ನೀನು ಕೊಟ್ಟ ಲಗ್ನ ಮಾಡಿ ಕಪ್ಪನ ನೀತಿ ಹತ್ತುವಂಗ ಮಾಡೋ ಕೆಲಸ ನಂದೈತಿ ಈಗ ಸುಮ್ಮ ತರ ನಾನು ಕೈ ಹಿಡ್ಕೊಂಡು ಮನೆಗೆ ಬರೋ ಕೆಲಸ ನಿಂದೈತಿ ನಾಳೆ ಬೆಳಗ್ಗೆ ನೋಡ್ಕೊತೀನಿ. ಹಲೋ ಸತೀಶ್. ಏನು ಹೇಗಿದೆಯಾ? ತುಂಬಾ ದಿನ ನನ್ನ ಭೇಟಿ ಇಲ್ಲ. ಚೆನ್ನಾಗಿದ್ದೀರಿ? ಯಾಕೋ ನೋಡ್ಕೊಂಡಿದೆಯಲ್ಲ? ಹಾಗೇನಿಲ್ಲ ಸತೀಶ್, ನೀನು ಕಲಿಯಲು ಸ್ಥಿತಿಗೆ ಹೋಗಿ ಸೆಟ್ಲ್ ಆದೆ. ನಾನು ಇಲ್ಲಿಯೇ ನನ್ನ ಶಿಕ್ಷಣವನ್ನು ಮುಗಿಸಿಕೊಂಡು ಧರ್ಮರಾಜ್ ಅವರ ಫ್ಯಾಕ್ಟರಿಗೆ ಎಮ್ಡಿಯಾಗಿ ಕೆಲಸಕ್ಕೆ ಸೇರಿಕೊಂಡೆ. ಅಂದ ಹಾಗೆ ನಿನಗೆ ಈ ಗೆಳೆಯನ ನೆನಪು ಹೇಗಪ್ಪ ಬಂತು? ಯಾಕೆಂದ್ರೆ ಹಳೆಯ ಗೆಳೆಯ ಅಂತಂದ್ರೆ ಪ್ರೆಸ್ಟೀಜ್ ಪ್ರಶ್ನೆ ಅಲ್ವಾ? ಏನು ಅಂತ ನೋಡ್ತಾಳ ನಂಗಲ್ಲ. ಈಗ ನಾನು ಮಾಡಿದ್ದಾರೆ ಏನು? ಏನಿಲ್ಲ ಸತೀಶ್, ಕಲಿಯುವ ಅಬ್ಬರದಲ್ಲಿ ಈ ಗೆಳೆಯನನ್ನೇ ಮರೆತು ಬಿಟ್ಟಿದ್ದೀಯಾ? ಮರೆಯಲು ಸಾಧ್ಯವೇ? ಸತೀಶ್, ನೀನು ಶ್ರೀಮಂತ ಸತೀಶ್ ಅಂದಾಗಿ ನೀನು ಶ್ರೀಮಂತವರನ್ನ ಹಕ್ಕಿಯನ್ನು ಮದುವೆ ಮಾಡಿಕೊಂಡು ಬರ್ತೀಯ ಅಂತಲ್ವಾ? ನಿಜಾನ? ಆ ವಿಷಯವೇ? I am sorry friend. ಆದರೂ ನೀನು ಮಾಡಿದ ತಪ್ಪಿಗೆ ನಿನ್ನ ಜೊತೆ ಮಾತನಾಡಬಾರದು ಸತೀಶ್. ಏನು ಮಾಡ್ತಂದ್ರ ಪ್ರೀತಿ ಎಂಬ ಪದದಿಂದ ಮದುವೆಗಾಯ್ತಾ ಅಷ್ಟೇ. ಆದರೂ ನಿನ್ನ ತಪ್ಪಿಗೆ ಕ್ಷಮೆ ಇಲ್ಲ. ನೀನು ಮಾಡಿದ ತಪ್ಪಿಗೆ ಏನಾದರೂ ಶಿಕ್ಷೆ ಆಗಲೇಬೇಕಲ್ವಾ? ತಪ್ಪಿನ ಶಿಕ್ಷೆಗೆ ನಾವು ಸಿದ್ಧ. ಯಾವ ಪಾರ್ಟಿ ಬೇಕು ಕೇಳು. ಹೋಗಿ ಸತೀಶ್, ಅಂದ ಹಾಗೆ ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ನಿಮ್ಮ ಸತಿಯನ್ನು ಪರಿಚಯ ಮಾಡಿಸಿದರೋ ಇಲ್ಲ ಇಷ್ಟಕ್ಕೆ ಮುಗಿಸುವೆ? ಅಷ್ಟೇನ? ಈಗಲೇ ಹೋಗೋಣ ಮನೆಗೆ. ಸತಿ ಅಂದ ಹಾಗೆ ನಾನೇನು ಬರಬಹುದು, ಆದರೆ ನೀನು ತಪ್ಪು ತಿಳಿಯುವುದಿಲ್ಲವೆಂದರೆ ಒಂದು ಮಾತು. ನನ್ನ ನಿನ್ನ ಸರಿಯಾದ ಯಾವ ಮಾತು? ಇದೇ ಸತೀಶ್, ಇದೆ. ಅದೇ ನಿಮ್ಮಣ್ಣ ರಮೇಶ್ ನನ್ನ ಮೇಲೆ ಏನಾದರೂ ತಪ್ಪು ತಿಳಿಯಬಾರದು ಅಲ್ವಾ? ಏಕೆಂದರೆ ವಿಷಯ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಮೊನ್ನೆ ಶ್ರೀಮಂತ ಧರ್ಮರಾಜನಿಗೂ ಹಾಗೂ ನಿಮ್ಮಣ್ಣ ರಮೇಶನಿಗೂ ದೊಡ್ಡ ಕ್ರಾಂತಿಯೇ ಆಗಿದೆ. ಅದರ ತಪ್ಪಿಗೆ ನನ್ನನ್ನು ತಪ್ಪು ತಿಳಿಯಬಾರದಲ್ವ ಸತೀಶ್? ಅಷ್ಟೇನಾ? ಅವರೆಲ್ಲ ತೋಟಿಗೆ ಹೋಗಿದ್ದಾರೆ. ಈಗ ಇರುವುದು ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಮಾತ್ರ. ನಡೆ ಹೋಗೋಣ. ಸತೀಶ್, ಹೋಗೋಣ. ಸವಿತಾ, ಇವರು ಯಾರು ಗೊತ್ತಾ? ಸತೀಶ್, ನೀನೇ ಹೇಳಬೇಕಿದ್ರೆ ಪಾಪ ಅವನಿಗೇನು ಗೊತ್ತಾಗಬೇಕು. ಸವಿತಾ, ಇದನ್ನು ನನ್ನ ಬಹಳ ಸಹಿತ ಬೆಸ್ಟ್ ಫ್ರೆಂಡ್, ಮೇಲಾಗಿ ಮೇಲ್ ಮ್ಯಾನೇಜರ್ ಧನರಾಜ್ ಅಂತ. ಥ್ಯಾಂಕ್ ಯು ಸತೀಶ್. ರಸಿಕಾ, ವೆರಿ ಗುಡ್ ಸೆಲೆಕ್ಷನ್. ನೀನು ನನ್ನ ಗೆಳೆಯನೆಂದು ಹೇಳಿಕೊಳ್ಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಮತ್ತೇನೋ ಒಳ್ಳೆಯ ಮನೆತನದ ಸುಂದರವಾದ ರಾಷ್ಟ್ರೀಯ ಪಕ್ಷಿಯನ್ನೇ ಆರಿಸಿಕೊಂಡು ಬಂದಿದ್ದೀಯ.
ಇರಲಿ, ಇಷ್ಟಕ್ಕೆ ಮುಗಿಸುವರೋ ಇಲ್ಲ ಏನಾದರೂ ತಮ್ಮ ಕಡೆಯಿಂದ ಸಿಹಿ? ಅಷ್ಟಿದ ಈಗ ಹೋಗ್ತೇನೆ. ಅಪ್ಪ, ತುಂಬಾ ರುಚಿಯಾಗಿದೆ ನಿಮ್ಮ ಕೈ ರುಚಿ. ನಿಮ್ಮ ಜೀವನವು ಕೂಡ ಇಷ್ಟೇ ರುಚಿಯಾಗಿ ಸಾಗಲಿ. ಸತೀಶ್, ಅಂದ ಹಾಗೆ ನಾನು ಅರ್ಜೆಂಟ್ ಆಗಿ ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ನಾನಿನ್ನು ಬರ್ತೇನೆ. ಓಕೆ, ಹೋಗುವ ಮತ್ತೆ ಭೇಟಿಯಾಗುವ. ಕವಿತಾ, ಬೇಸರದ ಆಸೆಗಾಗಿ ನಿನ್ನ ಮಗಳ ಕಂಠವನ್ನು ಒಂದು ಹಾಡನ್ನು ಹಾಡಬಾರದೆ? ಕಣ್ಣಿಗೆ ಕಾಣೋ ಹೋಗಲಿಲ್ಲ ಏನು ಹೇಳುತ್ತಿದೆ ನಿನ್ನ ಚಾಡಿ ಹೇಳುತ್ತಿದೆ ಸಿಂಗಾರ ಸಿರಿಗೆ ಅಂದಾಯ ಮನೆ ಬಂಗಾರ ಬಗೆ ಬಗೆ ಗಾಬರಿಯಂತೆ ಕಣ್ಣುಚ್ಚಿ ಹೊಂದಿನ ಸಾರಸ ಛಾಯೆ